ನಾನು ಮೈಸೂರು ಹಕ್ಕಿದೆ ಮಣಿಯಲ್ಲಿ ಗೂಡು ಕಟ್ಟಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾ, ಯಾರಿದ್ದೀರಿ ಮಣಿಯಲ್ಲಿ? ಶೀಲಾ, ಶೀಲಾ, ಹರಕಲು ಮನೆ ಏನಿದು ಇಲ್ಲಿನ ಜೀವನ ಏನ್ ಮಾಡೋದು ಕರ್ಣ? ಪಾಲಿಗೆ ಬಂದ ಪಂಚಾಮೃತ ಅಂತ ಅನ್ಭವಿಸ್ಲೇಬೇಕಲ್ಲ. ಆದ್ರೆ ನನ್ನ ಗಂಡ ಶಂಕರ್ ಇದ್ದಾನಲ್ಲ, ಅವನು ಅಣ್ಣ ತಮ್ಮರ ಮಾತು ಕೇಳಿ ನನ್ನ ಮೇಲೆ ಪ್ರೀತಿನೇ ಕಡಿಮೆ ಮಾಡಿಬಿಟ್ಟಿದ್ದಾನೆ. ನಾನೇನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಈ ಮನೆಗೆ ಬಂದಾಗಿನಿಂದ ನಾನು ಪಂಜರದಲ್ಲಿ ಕೂಡಿದಂತ ಹಕ್ಕಿ ಆಗಿದ್ದೀನಿ. ಶೀಲಾ, ಒಟ್ಟಲ್ಲಿ ನೀನು ನಿನ್ನ ಗಂಡನ ಜೊತೆ ಸರಿ ಇಲ್ಲಂದಂಗಾಯ್ತು. ಹೌದು ಕರ್ಣ, ನಾನು ಈ ಮನೆಯಲ್ಲಿ ಒಂದು ಚೂರು ಕೂಡ ಸಂತೋಷವಾಗಿಲ್ಲ. ಇದಕ್ಕೆ ನೀನೇನು ಭಯಪಡಬೇಡ ಶೀಲಾ. ನೋಡು, ನಾನು ನಿನ್ನ ಮುಂದೆ ಒಂದು ಮಾತು ಹೇಳಬೇಕಾಗಿತ್ತು. ಅದೇನು ಹೇಳು ಕರ್ಣ. ಅದು ನೋಡು ಶೀಲಾ, ನಿನ್ನನ್ನು ಯಾವಾಗ ಮೊದಲ ಬಾರಿ ನೋಡಿದಿರೋ ಆಗ ನನ್ನ ಮನಸ್ಸು ನಿನ್ನೆ ಮೇಲಾಯಿತು. ನೀನು ನಮ್ಮ ಜಯರಾಜನ ತಂಗಿ ಎಂದ ಕೂಡಲೇ ನಿನ್ನನ್ನು ಮದುವೆಯಾಗಬೇಕೆಂದಿದ್ದೆ. ಆದರೆ ಏನು ಮಾಡುವುದು, ನಾನೊಂದು ಬಗೆದರೆ ದೈವವೊಂದು ಬಗೆದಂತಾಯಿತು. ಈ ನನ್ನ ಜೀವನ ನೋಡು ಕಣ, ನಾನು ಹಕ್ಕಿಯಾಗಿ ಹಾರಬೇಕೆಂದು ಎಷ್ಟೊಂದು ಆಸೆ ಪಡ್ತಾ ಇದೆ, ಆದರೆ ಈ ನನ್ನ ಮನಸ್ಸು ಕನ್ನಡಿಯಂತೆ ಚೂರಾಗಿ ಬಿಟ್ಟಿದೆ. ನಾನು ಆಕಾಶದಲ್ಲಿ ಹಕ್ಕಿಯಾಗಿ ಹಾರಬೇಕು, ನನ್ನ ಮನಸ್ಸು ಬಂದ ಹಾಗೆ ಸ್ವಚ್ಛಂದವಾಗಿ ತಿರುಗಬೇಕು ಅನ್ನೋ ಆಸೆ ಎಷ್ಟೋ ಇದೆ. ಆದ್ರೆ ಶಂಕರ್ನ ಹೆಂಡತಿ ಎಂಬ ಕಟ್ಟಳೆ ನನ್ನ ಕಟ್ ಹಾಕ್ತಾ ಇದೆ. ಆದ್ರೆ ನಾನೇನ್ ಮಾಡ್ಬೇಕು ನೀವೇ ಹೇಳಿ. ನೋಡ್ಸಿಲ್ಲ, ನೀನು ಹಕ್ಕಿಯಾಗಿ ಸ್ವತಂತ್ರವಾಗಿ ಹಾರಾಡಬೇಕಾದರೆ ಈ ಗಿಡುಗನ ಸಂಘ ಬಿಟ್ಟು ಈ ಅರಸನ ಸಂಘ ಮಾಡು. ಆಗ ನೀನು ಹಕ್ಕಿಯಾಗಿ ಅಲ್ಲ, ನನ್ನ ಮನದ ಅರಸಿಯಾಗಿ ಬಾಳೆ ಮಾಡಬೇಕು. ಅಂದ್ರೇನು ಕರ್ಣ ನಿಮ್ಮ ಮಾತಿನ ಅರ್ಥ? ನನಗಂತೂ ಆಗ್ತಾ ಇಲ್ಲ, ನೇರವಾಗಿ ಹೇಳಿ ಆ ವಿಷಯ ಏನು ಅಂತ. ನೋಡ್ಸಿಲ್ಲ, ನೀನು ನಿನ್ನ ಗಂಡನ ಜೊತೆ ಬಿಟ್ಟು ಈ ಕರ್ಣನ ಜೊತೆ ಕೈಗೂಡಿಸಿದರೆ ನನ್ನ ಸುಖದ ಸುಪ್ಪತ್ತಿಗೆ ನೀನು ಅರಸಿಯಾಗಿ ಬಾಳಬಹುದು. ವಿಚಾರ ಮಾಡು, ಈ ಮಣಿ ಹರಕುಮಲ ಮನೆಯಲ್ಲಿ ಏನು ಇದ್ದು ಏನು ಪ್ರಯೋಜನ? ಅದು ನನ್ನ ಸಂಘ ಮಾಡಿದರೆ ನನ್ನ ಸುಖದ ಸುಪ್ಪತ್ತಿಗೆಯಲ್ಲಿ ನೀನು ತೇಲಾಡಬಹುದು. ಅಂದ್ರೇನು ಕರ್ಣ ನಿನ್ನ ಮಾತಿನ ಅರ್ಥ? ಹೊಚ್ಚೆತ್ತು ಕುಣಿಯುತ್ತಿರುವ ಈ ನನ್ನ ಯೌವನವನ್ನ ಮುಚ್ಚಿಡೋದನ್ನ ಬಿಟ್ಟು ಈ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡು ಅಂತೀರ? ಇದೆಲ್ವೋ ನಿಮ್ಮ ಮಾತು? ನೋಡು ಶೀಲಾ, ವಯಸ್ಸಿದ್ದಾಗ ಮಾತ್ರ ಎಲ್ಲವನ್ನು ಅನುಭವಿಸಿದರೆ ಈ ಮಾನವ ಜನ್ಮಕ್ಕೆ ಮುಕ್ತಿ. ಹಾಳಾದ ಈ ಮಣಿಯಲ್ಲಿ ಏನು ಕಾಣುವಿ ನೋಡು. ಒಂದು ವೇಳೆ ಈ ಕರ್ಣನ ಸಂಘ ನೀನು ಮಾಡಿದರೆ ಮುಂದೆ ನನಗೆ ಯಾವ ಸಂದರ್ಭದಲ್ಲಿ ಕೂಡಿಯ ಕರ್ಣ ಈ ನಿನ್ನ ಬೆನ್ನಿಂದ ಇರುತ್ತಾನೆ? ನೋಡು ಕರ್ಣ, ಕರ್ಣ ಕೊಟ್ಟರೆ ಮಾತು, ಇಟ್ಟರೆ ಶಾಪ. ಹಾ ಕರ್ಣ, ಅಷ್ಟೊಂದು ಅವಸರ ಪಡಬೇಡ. ನೋಡು, ನಾಳೆ ನಮ್ಮಿಬ್ಬರ ಈ ಪ್ರಣಯದ ನಾಟಕ ನನ್ನ ಗಂಡ ಹಾಗು ಅವ್ರ ಮನೆಯವ್ರಿಗೆ ಏನಾದ್ರೂ ಗೊತ್ತಾದ್ರೆ ಮುಂದೆ ನನ್ನ ಗತಿ ಏನಾಗುತ್ತೆ? ನೋಡು ಶೀಲಾ, ಒಮ್ಮೆ ಈ ಕರ್ಣ ಕೊಟ್ಟರೆ ಮಾತು, ಇಲ್ಲಿಟ್ಟರೆ ಶಾಪ. ನೋಡು, ಒಮ್ಮೆ ಈ ಕರ್ಣನನ್ನು ನಂಬಿ ನೋಡು, ಕೊಡೆ ತನಕ ಕೈ ಬಿಡುವುದಲ್ಲ ಈ ಕರ್ಣ. ನೋಡು, ಈ ಹಾಳದ ಮನೆಯಲ್ಲಿ ಇದ್ದು ಏನು ಮಾಡವೆಯಾ? ಒಮ್ಮೆ ಈ ಕರ್ಣನ ಸಂಘ ಮಾಡು, ನಿನಗೆ ಯಾವ ಸಂದರ್ಭದಲ್ಲಿ ಕೂಡ ಈ ಕರ್ಣ ನಿನ್ನ ಜೊತೆಗಿರುತ್ತಾನೆ. ಒಂದು ವೇಳೆ ಪ್ರಾಣ ಹೋದರೂ ಸಹಿತ
ಈ ಕರ್ಣನೇನ ಬೆನ್ನ ಹಿಂದೆ ಇರುತ್ತಾನೆ. ಆಹಾ ನನ್ನ ರಾಜ, ಅಲ್ಲ ನನ್ನ ಚಿಂತೆಯನ್ನು ದೂರ ಮಾಡಿದ ಹಮ್ಮೀರ ಕಮಾಂಡರ್ಲಿಂಗ್, ನೀ ಚಿಂತೆ ನಿಮ್ಮ ತೋಳತೆ ಕೇಳಿ ನನ್ನನ್ನು ಬಿಗಿದಪ್ಪಿ ಸಂತೋಷದ ಒಂದು ಹಾಡನ್ನ ಹಾಡಬಾರ್ದು ರಾಣಿ. ಶೀಲಾ ಮನೆಗೆ ಯಾರಾದ್ರೂ ಬಂದಿದ್ರಿ ನಮ್ಮ? ಇಲ್ಲ ಬಾಬ, ಬೆಳಗಿಂದ ಇನ್ನು ಮನೆಗೆ ಯಾರು ಬಂದಿಲ್ವಲ್ಲ, ಯಾಕೆ? ಮನೆಯ ಮೌಲಿಕನಿಲ್ಲದ ಸಮಯವನ್ನ ಸಾಧಿಸಿ ತುಡುಗಬೇಕೊಂದು ಬಂದು ಹಾಲು ಕುಡಿಯಬೇಕೆಂದು ಹಂಬಲಿಸ್ತಾ ಇತ್ತು. ಆದ್ರೆ ಮನೆಯ ಮಾಲಿಕ ಬಂದ ತಕ್ಷಣ ಬಾಲ ಮುದುಕೊಂಡು ಹೋಗ್ತಾನೆ ಇತ್ತು. ಭಾವ, ಕದ್ದು ಹಾಲು ಕುಡಿಯೋದು ಬೆಕ್ಕಿನ ಲಕ್ಷಣ, ಅದು ಈಗಿನ ಮಾತಲ್ಲ. ತಲ ತಲಾಂತರ ಬಂದ ಬೆಕ್ಕಿನ ಹುಟ್ಟು ಗುಣ ಅದು. ಅದಕ್ಕೆ ನಾವೇನು ಮಾಡಲು ಸಾಧ್ಯ ಇಲ್ಲ. ನಿಜ, ಆದ್ರೆ ಅದು ಕುಡಿಯಬೇಕಾದದ್ದು ನನ್ನಂತ ಮಾನವಂತರ ಮನೆತನದಲ್ಲಿ ಅಲ್ಲ. ಹಾಲು ತುಂಬಿದ ಬಿಂದಿಗೆ ಬಾಯನ್ನು ತೆರೆದಿಡುವಷ್ಟು ಮುಟ್ಟಾಳ ಮನೆತನದ ಮಾಲೀಕನು ನಾನಲ್ಲ. ಬೆಕ್ಕು ಬರುವ ಸಮಯವನ್ನು ಸಾಧಿಸಿ ಕಾಯಿಸಿದ ಬಿಸಿ ನೀರು ಗಜ್ಜಿ ಹೆದರಿಸುವ ಮಾನವಂತರ ಮನೆತನದ ಮಾಲೀಕ. ಹೆದರಿಸಿದ ಮಾತ್ರಕ್ಕೆ ಆ ಬೆಕ್ಕು ಈ ಮನೆಗೆ ಬರದೇ ಇರಬಹುದು. ಆ ಬೆಕ್ಕು ಹಾಲು ಕುಡಿಯೋದನ್ನು ಬಿಟ್ಟು ಬದುಕಲು ಯಾವತ್ತೂ ಸಾಧ್ಯವಿಲ್ಲ. ಶೀಲಾ, ನಮ್ಮ ಭಾರತದ ಇತಿಹಾಸದಲ್ಲಿ ಹೆಣ್ಣಿಗೆ ಒಂದು ಗೌರವವಿದೆ. ಕೌರ್ಯಸು ದಾಸಿ, ಕರುಣೇಸು ಮಂತ್ರಿ, ಭುಜಸು ಮಾತಾ, ಭುಜಸು ಲಕ್ಷ್ಮಿ, ಚೈವ ಚುರಂಬ, ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ. ಪವಿತ್ರವಾದ ಆರು ಗುಣಗಳನ್ನು ಹೊತ್ತು ಜಗುವ ಬೆಳಗುವ ಹೆಣ್ಣಿಗೆ ಸುಮತಿ ಶ್ರೀಮತಿ ಗರತಿ ಅಂತಾರ.
ಹರೆಯದ ವಯಸ್ಸಿನಲ್ಲಿ ಕಂಡ ಕಂಡವರಿಗೆ ಶರ್ಗ ಹಾಸಿದ್ರ ಆ ಹೆಣ್ಣಿಗೆ ಆದರ ಗಿತ್ತಿ ಅಂತಾರ. ಸುಮತಿ ಶ್ರೀಮತಿ ಗರತಿ ಯೋಗಿ ಬಾಳಿದಿರ ಜಗದಲ್ಲಿರುವ ಜನರು ಕೈ ಎತ್ತಿ ಮುಗಿತಾರ. ಒಂದು ವೇಳೆ ಹಾದಿ ತಪ್ಪಿದ ಹಾದರ ಗಿತ್ತಿಯರಾದ್ರ ಕಾಲಾಗಿರೋ ಚಪ್ಪಲಿ ತಗೊಂಡು ಹೊಡಿತಾರ. ನಾನೇ ತಪ್ಪು ಮಾಡಿದ್ದೀನಿ ಅನ್ನೋ ತರ ಮಾತಾಡ್ತಾ ಇದ್ದೀರಲ್ಲ, ಏನಾಗಿದೆ ನಿಮಗೆ? ನೋಡು, ನಿಮ್ಮಕ್ಕ ಬರುವ ಸಮಯವಾಗಿದೆ. ಈ ವಿಷಯ ಅವಳಿಗೆ ಗೊತ್ತಾಗ್ಬಾರ್ದು ಅಷ್ಟೇ. ಏನಿದು ಭಾವ ಸೊಸೆ, ಏನು ಗಂಭೀರವಾಗಿ ವಿಚಾರ ಮಾಡ್ತಾ ಇದ್ದಂತೆ ಕಾಣುತ್ತೆ. ಏನಿಲ್ಲ ಗಂಗಾ, ಶೀಲಾ ಈ ಮನೆಗೆ ಹೊಸಬಳಲ್ವಾ, ಅದಕ್ಕೆ ಅವಳಿಗೆ ಈ ಮನೆಯಲ್ಲಿ ಹೇಗಿರ್ಬೇಕು ಮತ್ತು ಸಾಮಾನುಗಳೆಲ್ಲ ಎಲ್ಲಿದ್ದಾವೆ ಅಂತ ಹೇಳ್ತಾ ಇದ್ದೆ, ಅಷ್ಟರಲ್ಲಿ ನೀನು ಬಂದೆ. ಏನ್ರಿ ನನ್ನ ತಂಗಿನ ಅಷ್ಟು ದಡ್ಡಳು ಅಂತ ತಿಳ್ಕೊಂಡಿದ್ದೀರಾ? ಅವಳು ವಿದ್ಯಾವಂತೆ ಬುದ್ಧಿವಂತೆ ಅಷ್ಟೇ ಅಲ್ಲ ರೀ, ನನ್ನ ಮೈದನನಿಗೆ ತಕ್ಕ ರೂಪವತಿ ಅಲ್ವೇ ಶೀಲಾ? ನೋಡಿದ್ಯಲ್ಲ ನಿನ್ನ ತಂಗಿ ಎಷ್ಟೊಂದು ಶೀಲವಂತಿ ರೂಪವಂತಿ ಗುಣವಂತಿ ಅಂತ. ಹೋಗ್ಲಿ ಬಿಡ್ರಿ, ಇನ್ನು ಚಿಕ್ಕವಳು, ಬರ್ತಾ ಬರ್ತಾ ತಾನೇ ಸುಧಾರಿಸ್ಕೊಂತಾಳೆ. ಅದ್ ಹೋಗ್ಲಿ, ತಾವೆಲ್ಲಿ ಹೋಗಿದ್ರು? ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಯಾಕೆ? ಯಾಕೋ ಅಂದ್ರೆ ನೋಡಿ, ಒಂದು ಹೆಣ್ಣು ತನ್ನ ಮನೆತನ ಯಾವಾಗ್ಲೂ ನಗನಗ್ತಾ ಇರ್ಬೇಕು, ಅದು ಅಲ್ಲದೆ ಈ ನನ್ನ ಮುದ್ದಾದ ಗಂಡನ್ಗೆ ಮುದ್ದಾಡೋದಕ್ಕೆ ಒಂದು ಪುಟ್ಟ ಮಗು ಕೊಡು ಅಂತ ಬೇಡ್ಕೊಂಡು ಬರೋದಕ್ಕಾಗಿದೆ. ಮುದ್ದಾದ ಪುಟ್ಟ ಮಗು ಕೊಡೋ ದೇವರು ಇಲ್ಲಿರುವಾಗ ಆ ದೇವರಿಗೆ ಯಾಕೆ ಹೋದೆ? ಹೌದಾ, ಸರಿ ಹಾಗಾದ್ರೆ ದಯಪಾಲಿಸೋ ಈ ದೇವರಿಗೆ ಅದೇನ್ ಬೇಕು? ಒಂದು ಹಾಡು. ನೀನು ನನ್ನಲ್ಲಿ ನಾನು ನಿನ್ನಲ್ಲಿ ಹಾಲು ಜೇನಂತೆ ಬೆರೆಸಾಗ. ಕೋಮಲೆ ಶ್ಯಾಮಲೆ ಬರಸು ಕೋಮಲೆ, ನನಗಾಗಿ ವರವಾಗಿ ನೀ ಘರಿಗೆ ಬಂದಿದೆ. ಕೋಮಲೆ ಶ್ಯಾಮಲೆ ಬರಸು ಕೋಮಲೆ, ನನಗಾಗಿ ವರವಾಗಿ ನೀ ಘರಿಗೆ ಬಂದಿದೆ. ಬೆಸುಗೆ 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 ಬೆಸುಗೆ, ನೀನು ನನ್ನಲ್ಲಿ ನಾನು ನಿನ್ನಲ್ಲಿ ಹೂವದುಂಡಿಯಂತೆ ಬೆರೆತಾಗ. ನೀನು ನನ್ನಲ್ಲಿ ನಾನು ನಿನ್ನಲ್ಲಿ ಹೂವದುಂಡಿಯಂತೆ ಬೆರೆತಾಗ. ಬಿಸುಗೆ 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 ಬಿಸುಗೆ